니네하고 알림아야, 저우라 마르코티디라. 일라 우타 마르타 이디니. 안다하게 짓뚜루두루딘다. 원래 삼만다 번디데 우리기노 꼬란 오리디비 우리기 뚬발락처럼하기달래. 이 와이스타니 뭐 마디비야케 마마. 응? 마마야 ಮೊದಲನೇ ಹೆಂಡತಿ ಸತ್ತಾಗಲೇ ನಿಮಗೆ ವೈರಾಗ್ಯ ಬರಬೇಕಾಗಿತ್ತು. ಮೂರನೇವಳು ಸತ್ತರು ನಿಮ್ಮ ಆಸೆ ಇನ್ನೂ ಸತ್ತೋಗಿಲ್ವಲ್ಲ. ಅಯ್ಯೋ, ಈ ವಯಸ್ಸಿನಲ್ಲಿ ನನಗಾಕೆಯ ಮದುವೆ? ಹೆಣ್ಣು ನೋಡಿರೋದು ನಮ್ಮ ಅಳಿ ಮೈನ್ಗೆ. ಊರವ್ರಿಗೆಲ್ಲ ಮದ್ವೆ ಮಾಡೋದ್ ಗೊತ್ತು? ಒಡೆದೋಗಿರೋ ಸಂಸಾರನ ಒಂದ್ ಮಾಡೋದ್ ಗೊತ್ತು? ಅನ್ನದಾನ ಮಾಡೋದ್ ಗೊತ್ತು? ಮಠಕ್ಕೆ, ಮಸೀದಿಗೆ, ಬಡವ್ರಿಗೆ ಆಸ್ತಿ ಕೊಡೋದ್ ಗೊತ್ತು? ತನಗ್ ಮಾತ್ರ ಪಕ್ಕದಲ್ಲಿ ಒಬ್ಳು ಹೆಂಡತಿ ಇರ್ಬೇಕನ್ನೋದು ಗೊತ್ತಿಲ್ಲ. ನೋಡಿ, ಮದುವೆ ಮನೆತನ ವಂಶೋದ್ಧಾರ ಅಂತ ಅರ್ಥವಿಲ್ಲದ ಮಾತುಗಳನ್ನ ನನ್ನ ಮುಂದೆ ಆಡಬೇಡಿ. ನನ್ನ ಸುಖಕ್ಕೋಸ್ಕರ ನಾನು ಮದುವೆ ಮಾಡಿಕೊಂಡು ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಅನ್ನೋ ಸ್ವಾರ್ಥದ ಬದುಕು ನನಗೆ ಇಷ್ಟ ಇಲ್ಲ. ನನ್ನ ಜೊತೆಗೆ ನಾಲ್ಕು ಜನಕ್ಕೆ ಅನ್ನ ಹಾಕ್ತಿರೋದ್ರಿಂದ ನಮ್ಮ ತಾಯಿ ಎಲ್ರಿಗೂ ಅಮ್ಮ ಆಗಿದ್ದಾರೆ. ಕಷ್ಟ ಸುಖ ವಿಚಾರಿಸ್ಕೊಳ್ಳೋದ್ರಿಂದ ಎಲ್ರಿಗೂ ನಾನು ಅಣ್ಣ ಆಗಿದ್ದೀನಿ. ಇಷ್ಟು ಜನ ಆತ್ಮೀಯರ ಮಧ್ಯೆ ಸಿಕ್ಕೋ ಆನಂದಕ್ಕಿಂತ ಬೇರೆ ಇನ್ಯಾವ ಸುಖನೂ ನನಗೆ ಬೇಕಾಗಿಲ್ಲ. ಇನ್ಯಾವತ್ತೂ ಮದುವೆ ವಿಷಯ ಮಾತಾಡಬೇಡಿ. ಮದುವೆ ಮಾಡ್ಕೊಂಡು ಜನಸೇವೆ ಮಾಡಬಹುದು ಮಾವ. ಮದುವೆ ಮಾಡ್ಕೊಂಡಿರೋ ನೌಕರಿ ಮಾಡ್ತಾ ಇಲ್ವಾ? ಹೊಲ ಗದ್ದೆ ನೋಡ್ಕೊಳ್ತಿಲ್ವಾ? ಅಷ್ಟೇ ಯಾಕೆ? ಮೂರ್ ನಾಲ್ಕು ಮದುವೆ ಮಾಡ್ಕೊಂಡಿರೋ ಎಷ್ಟೋ ಜನ ನಾಯಕರು ಪ್ರಜಾಸೇವೆ ಮಾಡ್ತಾ ಇಲ್ವಾ? ಜನರಿಗೋಸ್ಕರ ಮದುವೆ ಬೇಡ ಅಂತಿರೋರು ನಿಮ್ಮೊಬ್ಬರನ್ನೇ ನಾನು ನೋಡ್ತಾ ಇರೋದು. ಬರೀ ಮದುವೆ ಮಾಡ್ಕೊಂಡಿರೋರ ಬಗ್ಗೆನೆ ಮಾತಾಡ್ತಾ ಇದ್ದೀರಾ? ಮದುವೆನೆ ಮಾಡ್ಕೊಳ್ದೆ ಜನರ ಸೇವೆ ಮಾಡಿ ದೊಡ್ಡವರಾಗಿರೋರು ಎಷ್ಟ್ ಜನ ಇಲ್ಲ? ನಮ್ ಭೀಷ್ಮ, ಆಮೇಲೆ ಚಾಣಕ್ಯ, ಇವರೆಲ್ಲ ಮದುವೆ ಮಾಡ್ಕೊಳ್ದೆ ಜನರ ಸೇವೆ ಮಾಡಿ ದೊಡ್ಡ ಮನುಷ್ಯರು ಅನ್ಸ್ಕೊಂಡಿಲ್ವಾ? ಅಷ್ಟೆಲ್ಲ ಯಾಕೆ? ನಮ್ ಪ್ರಧಾನಿಗಳು ಮದುವೆನೆ ಮಾಡ್ಕೊಳ್ದೆ ಜನರ ಸೇವೆ ಮಾಡ್ತಾ ಇಲ್ವಾ? ಶಬಾಷ್ ಬಾಬು, ಹಾಗೆ ಹೇಳು. ಹೆಂಗೋ ಅಳಿಮ ಹೆಂಗ್ ಮದುವೆ ಮಾಡಂತಿದ್ರೆ ಮದುವೆ ಆಗದೆ ಇದ್ದವ್ರ ಪುರಾಣ ಹೇಳಿ ಮದುವೆ ಕೆಡಿಸ್ತೇನೋ? ಯಾಕ್ರ ಅವನು ಹೊಡಿತಾ ಇದ್ದೀರಾ? ಏನಾದ್ರೂ ಮಾಡಿ ಅಳಿಮೈನ್ಗೆ ಮದುವೆಗೆ ಒಪ್ಸೋಣ ಅಂತಿದ್ರೆ ಹಳೆ ಕತೆ ಹೇಳಿ ಹಾಳು ಮಾಡ್ಬಿಟ್ಟ. ಮದುವೆ ಅನ್ನೋದು ಋಣಾನುಬಂಧ ಕಣೋ. ನನ್ ಮಗನಿಗೆ ಋಣ ಎಲ್ಲಿದೆಯೋ ಏನೋ, ಅವನಿಗೆ ಹೆಂಡತಿಯಾಗಿ ಬರೋ ಪುಣ್ಯಾತಗತಿ ಎಲ್ಲಿದಾಳೋ ಏನೋ, ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು.